ನಮಸ್ತೆ ಎಲ್ಲರಿಗೂ. ನಾವು ಫಾರ್ಮಜೋನ್ ಮಾರ್ಟಿಂದ ನಾವು ಮಾತಾಡ್ತಿರೋದು. ಸೊ ಇಲ್ಲಿ ನೀವು 2 ಪ್ರಾಡಕ್ಟ್ ನೋಡ್ತಿರ್ಬೋದು. ಸೊ ಇದು 2 ವುಡ್ ಚೀಪರ್ ಅಂತ ಹೇಳ್ತೇವೆ. ಸೊ ಇದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಸೊ ನಿಮ್ಮ ತೋಟದಲ್ಲಿರೋ ಸೋಗೆ ಏನಾದ್ರು ವೇಸ್ಟೇಜ್ ಇರ್ತಲ್ಲ, ಸೊ ಅದನ್ನ ನಾವು ಪೌಡ್ರ್ ಮಾಡಿ ಕಂಪೋಸ್ಟ್ ಮಾಡಲಿಕ್ಕೆ, ಹಾಗಾದ್ರೆ ಗೊಬ್ಬರ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಸೊ ಇದು 2 ಮಿಷಿನ್ ನೋಡಿ ಬನ್ನಿ. ಸೊ ಈ ಒಂದು ಮಿಷಿನ್ ಬಂದು ಸೊ ನಮ್ಮ ಕಂಪ್ನಿ ಅಲ್ಲ, ಬೇರೆ ಕಂಪ್ನಿದು. ಸೊ 7 HP ಇಂಜಿನ್ದು. ಸೊ ಇದು ಮಿಷಿನ್ ಇದು. ಸೊ ಪಕ್ಕದಲ್ಲಿ ನೀವು ನೋಡ್ತಿರ್ಬೋದು. ಸೊ ವುಡ್ ಚೀಪರ್ 300 ನಾವು ಫಾರ್ಮಜೋನ್ ಮಾರ್ಟಲ್ಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ. ಸೊ ನಿಮ್ಗೆ 2ರದ್ದು ಪರ್ಫಾರ್ಮೆನ್ಸ್ ನಿಮಗೆ ವಿಡಿಯೋ ವೈಸ್ ನಾನು ಹೇಳ್ತಾ ಹೋಗ್ತೀನಿ. ಸೊ ನೋಡಿ ಮಾಡ್ಲಿಕ್ಕೆ ಇರ್ತದೆ ಇಲ್ಲಿ, ನೀವು ಸ್ಟಾರ್ಟ್ ಆಗುತ್ತೆ. ಈ ಮಿಷಿನ್ ನೀವು 7 HP ಏನು ಬೇರೆ ಬ್ರ್ಯಾಂಡ್ ಅವ್ರ ಮಿಷಿನ್ ಇದೆಯಲ್ಲ, ಸೊ ಅದಕ್ಕೆ ನೀವು ಹಾಕೋದಂದ್ರೆ ಈ ಗರಿನ ನೀವು ಹಾಫ್ ಕಟ್ ಮಾಡೇ ಹಾಕಬೇಕು. ಸೊ ಇದೇನು ದಪ್ಪ ಭಾಗ ಇದೆಯಲ್ಲ, ಸೊ ಇದು ಹೋಗಲ್ಲ. ದೊಡ್ಡಾಯ್ತಾ ಮನೆ ರೌಂಡ್ ಕಾಯಿ ನೋಡ್ತಿರ್ಬೋದು. ಒಂದೇ ಇದಕ್ಕೆ ಹೋಗೋದು ನೋಡಿ. ದೊಡ್ಡಕಾಯಿ ಇದು ಹೋಯ್ತಾ. ಸೊ ಇವಾಗ ಏನು ಹಾಕಿವಲ್ಲ, ಸೊ ಅದ್ರ ಔಟ್ಪುಟ್ ನೋಡಿ ಹಿಂಗೆ ಬರುತ್ತೆ. ನಿಮ್ಮ ಪೌಡ್ರ್ ಆಗಿ ಬರುತ್ತೆ ಫುಲ್ಲು. ಇದನ್ನ ಹಾಕಿ ನೋಡೋಣ. ಸೊ ಬನ್ನಿ. ವಿಡಿಯೋ ನೀವು 2ರದ್ದು ಪರ್ಫಾರ್ಮೆನ್ಸ್ ನೋಡಿರ್ಬೋದು. ಸೊ ಈ ಕಡೆ ಇರೋ ಮಿಷಿನ್ ಬಂದು 700 HP ಇಂಜಿನ್ ಬರುತ್ತೆ. ಸೊ ಇದ್ರಲ್ಲಿ ಏನೇನು ವುಡ್ ಹಾಕಿದ್ವಲ್ಲ, ಸೊ ಯಾವ ಥರ ನೀವು ರೆಂಬೆಲ್ಲ ಹಾಕಿದ್ವಲ್ಲ, ಸೊ ಆ ಥರ ಇದರಲ್ಲಿ ಹೋಗಲ್ಲ. ಸೊ ನಿಮಗೆ ಗರಿ ಏನಾದ್ರು ಹಾಕೋದ್ರೆ ನೀವು ಫುಲ್ ಕಟ್ ಮಾಡಿ ಹಾಕಬೇಕಾಗುತ್ತೆ. ಸೊ ಪರ್ಫಾರ್ಮೆನ್ಸ್ ವೈಸ್ ನಿಮಗೆ ಇದು ಬೆಟ್ರ್ ಇದೆ. ಸೊ ವೇರಸ್ ನಾವು ಈ ಮಿಷಿನ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದೇವೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಏನಾದ್ರು ಡೌಟ್ ಇದೆ ನೀವು ಕೆಳಗಡೆ ಕಮೆಂಟ್ ಮಾಡಿ, ಆದಷ್ಟು ನಾವು ರಿಪ್ಲೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೇವೆ. ಸೊ ಕರ್ನಾಟಕದಲ್ಲಿರೋ ಒನ್ ಆಫ್ ದ ಮ್ಯಾನುಫ್ಯಾಕ್ಚರರ್ಸ್ ನಾವು, ನಮ್ಮಂಥವ್ರು ನೀವು ಬೆಳೆಸ್ಬೇಕಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ನಾನು ಕ್ಲೋಸ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋಕ್ಕೆ ನಾವು ಸಿಗೋಣ.